ಆಗುವಂತೆ ನಿಮ್ಮ ಆಸೆಯಂತೆ ಆಗಲಿ. ಲಕ್ಷ್ಮಿ ಬಾ. ನನಗಾಗಿ ನಿನಗಾಗಿ ನನಗಾಗಿ ನಿನಗಾಗಿ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀ ಬಾರಿ ನನ್ನ ಚೆಲುವೆ ಬಳಿ ಬಾರೆ ಬಳಿ ಬಂದು ಸಿಹಿ ಮುತ್ತು ನೀನು ಸಿಹಿ ಮುತ್ತಿನ ಕಾಣಿಕೆ ನೀವಾರೆ ನನ್ನ ಸನಿಹಕ್ಕೆ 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 ಭದ್ರ ತಂಗಿಯನ್ನು ಕಾಲೇಜಿಗೆ ಕರೆದುಕೊಂಡು ಬರುತ್ತೇನೆಂದು ಹೋಗಿದ್ದಾನೆ. ಇಷ್ಟರಲ್ಲೇ ಬರಬಹುದು ಲಕ್ಷ್ಮಿ.
ಬಂದ ನಂತರ ಎಲ್ಲರೂ ಸೇರಿ ಹಿಂದಿನ ಪೂಜೆಯ ನಮ್ಮ ಮನೆಯ ಪೂಜೆಯ ಸಿಹಿ ಭೋಜನವನ್ನು ಎಲ್ಲರೂ ಸೇರಿ ಆನಂದದಿಂದ ಊಟ ಮಾಡೋಣ. ಆಗ್ಲಿ ಅಲ್ಲಿ ನೋಡ್ರಿ ನೆನ್ಸೋಷ್ಲಿ ನನ್ನ ಮೈದ್ನ ಬಂದೇ ಬಿಟ್ಟ. ಅಣ್ಣ ಅತ್ತಿಗೆ ಬಾ ಸಹೋದರ, ತಂಗಿಯನ್ನು ಕಾಲೇಜಿನಿಂದ ಕರೆದುಕೊಂಡು ಈಗ ಬಂದೇನಪ್ಪ. ಹೌದಣ್ಣ, ನಸುಕಿನಲ್ಲಿ 4 ಗಂಟೆ ಕುಸ್ತಿ ಪ್ರಾಕ್ಟೀಸ್ ಮುಗಿಸಿ ನನ್ನ ಮೇಲೆ ಹೊಲಿಕೆ ನೀರು ಹಾಯಿಸಿ ತಂಗಿಯನ್ನನ್ನು ಕಾಲೇಜಿಂದ ಕರೆದುಕೊಂಡು ಬರಬೇಕಾದರೆ ಇಷ್ಟೊಂದು ತಡ ಆಯ್ತಣ್ಣ. ಭಾಗ್ಯಶ್ರೀ, ಪರೀಕ್ಷೆ ಹೇಗಾಯ್ತಮ್ಮ? ಕ್ಲಾಸ್ಗೆ ಫಸ್ಟ್ ಬರೋದ್ರಲ್ಲಿ ಸಂದೇಹವೇ ಇಲ್ಲ ಅತ್ತಿಗೆ. ನಾನೇ ನನ್ನ ಕ್ಲಾಸ್ಗೆ ಫಸ್ಟು. ನೀವಿಬ್ಬರು ನನ್ನೆರಡು ಕಣ್ಣುಗಳಿದ್ದಂತೆ ಭದ್ರಾ ತಂಗಿ. ನನಗೂ ನಿಮ್ಮ ಸಂತೋಷವೇ ನನ್ನ ಸಂತೋಷ. ನೀವೆಂದಿಗೂ ಹೀಗೆ ಆನಂದದಿಂದ ಸಂತೋಷವಾಗಿರಬೇಕು. ಇದು ನನ್ನ ಆಶೀರ್ವಾದ ನಿಮಗೆ. ನನಗೂ ಅಷ್ಟೇ ಅಣ್ಣ. ನಿಮ್ಮ ಧರ್ಮ ರಾಜನೆಂದು ನಿಮ್ಮ ಧರ್ಮ ನಿಷ್ಠೆಯಲ್ಲಿ ಬೆಳೆದು ನಾನು ಭೀಮನಿಂದ ಪರಿಪಾಲಿಸಿ ನಿಮ್ಮೊಂದಿಗೆ ಈ ಮಣ್ಣಿನ ಋಣ ತೀರಿಸುತ್ತೇನೆ. ಮೈದನ ಅಂತ ಪವಿತ್ರ ಶರಣರ ಭಕ್ತಿಯಿಂದ ನಡೆದಾಗಲೇ ನಿಮ್ಮಣ್ಣನವ್ರಿಗೆ ರೈತರ ಪ್ರಶಸ್ತಿ ಕೊಟ್ಟಾರಪ್ಪ ಸರ್ಕಾರದವರು. ಆ ಸುದ್ದಿಯನ್ನು ಕೇಳಿ ರಭಸದಿಂದ ಬಂದ ಎತ್ತಿಗೆ ದಾರಿ ಇದ್ದಕ್ಕೂ ಅನ್ನ ಜಯಘೋಷ ಸುದ್ದಿಯನ್ನು ಕೇಳಿ ಆ ಚಕ್ರವರ್ತಿ ತನ್ನ ಕರ್ಕಶ ಮಾತಿನ ನುಸುಕಿಸಿ ಕೇಳಿ ನಾನು ನಿಮ್ಮ ಸಂತೋಷಕ್ಕೆ ಬಂದೆ. ಹೌದು ಭದ್ರಾ, ಈ ನಿನ್ನ ನನಗೆ ಸಿಕ್ಕಿದ ಪ್ರಶಸ್ತಿ ಸಲುವಾಗಿ ಆ ಚಕ್ರವರ್ತಿ ಚಂದ್ರಕಾಂತ ಪೈಪೋಟಿ ಮಾಡಿದ್ದ. ಆ ಪರಿಣಾಮವಾಗಿ ಅವನಿಗೆ ಆ ಪ್ರಶಸ್ತಿ ಸಿಕ್ಕಿಲ್ಲ. ಅವನು ಅದಕ್ಕಾಗಿ ನಮ್ಮ ಮನೆಯ ಮೇಲೆ ನಮ್ಮ ಮೇಲೆ ಸೇಡಿನ ಜ್ವಾಲೆಯನ್ನು ಬೀಸಿದರೂ ಬೀಸಬಹುದು ಭದ್ರಾ. ಹೌದು ಮೈದನ, ನಾವು ಜಮೀನ್ದಾರದ ಮಣ್ಣು ತೋರ್ದರು ಅಂತ ನಮ್ಮ ಮೇಲೆ ಒಂದು ಕೆಗ್ಗನ್ನು ಇದ್ದೇ ಇದಿರ್ತೀಯಪ್ಪ. ನೀನು ಹುಷಾರಾಗಿರು ಮೈದನ. ಭದ್ರಾ, ಅದಕ್ಕಾಗಿ ಈ ಅಣ್ಣನ ಮಾತನ್ನು ನೆನೆಸಿಕೊಡ್ತೀಯಾ? ಹೇಳ್ತೀನಿ. ಒಂದೇ ಕಣ ನಿಮಗಾಗಿ 1000 ಮಾತನಾದರೂ ಹೇಳಿ ಅದನ್ನು ನಾನು ನಡೆಸಿಕೊಡುತ್ತೇನೆ. ಹೆತ್ತವರ ಹೆಸರು ಜೀವಂತ ಉಸಿರಬೇಕಾದರೆ ನನ್ನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನನ್ನ ಹೃದಯದಲ್ಲಿ ಮಿಡಿತ ಅಡಿಸಿಕೊಂಡು ನೀವು ಬರಲು ಮಾಡಿ ತೋರಿಸಿ ಕೆಲಸ ಆರಕ್ಷಣದಲ್ಲಿ ತಲೆ ಹೊತ್ತು ತರುತ್ತೇನನ್ನ ಬೇಗ ಹೇಳಣ್ಣ. ಅದ್ಯಾವ ಕೆಲಸ? ಭದ್ರಾ, ಧರ್ಮೋ ರಕ್ಷಿತೋ ರಕ್ಷಿತ ಎಂಬಂತೆ ಧರ್ಮವನ್ನು ಕಾಪಾಡಿದರೆ ಆ ಧರ್ಮ ನಮ್ಮನ್ನು ಕಾಪಾಡುತ್ತದಪ್ಪ, ನಮ್ಮನ್ನು ಕಾಪಾಡುತ್ತದೆ. ಈ ಮಾತನ್ನು ನೆನಪಿನಲ್ಲಿಟ್ಟುಕೊಂಡು ಅನೇಕ ವರ್ಷಗಳಿಂದ ಈ ಜನಮೆಚ್ಚಿದ ಜಮೀನ್ದಾರ ಮನೆಯ ಕೀರ್ತಿ ಬೆಳಗುತ್ತಾ ಬಂದಿದೆ ನಕ್ಷತ್ರದ ಎತ್ತರಕ್ಕೆ. ಅದು ಉಳಿದುಕೊಂಡು ಹೋಗಬೇಕಾದ್ರೆ ಭದ್ರಾ ಅಣ್ಣ, ನೀನು ನಿತ್ಯ ಸತ್ಯಕ್ಕೆ ಹೆಗಲು ಕೊಟ್ಟು ನ್ಯಾಯ ನೀತಿ ಧರ್ಮ ಪರಿಪಾಲಕನಾಗಿ ನಿತ್ಯ ಕಾಮಿನಿ ಕಾಂಚನ ಲಂಚ ಕರ್ಮಿಗಳ ಸದೆ ಬಡಿಯುವ ಶೂರನಾಗಬೇಕು ಭದ್ರಾ. ಅಣ್ಣ, ದರಿದ್ರ ರೌಡಿಗಳಿಗೆ ನೀನು ವೀರಭದ್ರನಾಗಿ ನಿತ್ಯ ಹೆಣ್ಣಿನ ಜೊತೆ ಚಲ್ಲಾಟವಾಡುವ ಕಾಮುಕರಿಗೆ ನೀನು ಆ ಶಿವನ ತ್ರಿಶೂಲವಾಗಿ ಈ ಮಣ್ಣಿನಲ್ಲಿ ನಿತ್ಯ ದುಡಿದು ನಿನ್ನ ಬೆವರನ್ನು ಹರಿಸಿ ಈ ಮಣ್ಣಿನ ಮಗನಾಗಿ ಬಾಳಬೇಕು ಭದ್ರಾ. ಕಾವೇರಿ ತಾಯಿಯ ಮಗನಾಗಬೇಕು ಭದ್ರಾ. ಅಣ್ಣ, ಅಷ್ಟೇ ಅಲ್ಲದೆ ದರಿದ್ರರಂತವರಿಗೆ ದುಷ್ಟರಿಗೆ ದುರ್ಯೋಧನನಂತವರಿಗೆ ಸಡ್ಡು ಹೊಡೆಯುವ ಸೂರನಾಗಿ ಬಾಳಬೇಕು ಭದ್ರಾ. ಇದ್ಯಾವ ದೊಡ್ಡ ಮಾತಿ ಹೇಳ್ತೀಯನ ಈ ನಿನ್ನ ತಮ್ಮನಿಗೆ? ನೀನು ಈಗಲೇ ಹೇಳಬೇಕಾದರೆ ಹುಲಿ ಹಾಲನ್ನೇ ತಂದು ಕೊಡುತ್ತೇನೆ. ಹಿಂಡು ಕುರಿ ಹಾಲು ಕುಡಿದು ಗಂಡು ಗಚ್ಚಿ ಹಾಕಿ ಸೇಡಿಗಾಗಿ ಸಡ್ಡಲು ಬರೆಸಿದ್ರಲ್ಲ ಈ ನಿನ್ನ ತಮ್ಮ. ಸಭಾಷ್ ಭದ್ರಾ, ಸಭಾಷ್. ಕೇಳನ್ನ ಮಾನ
ನನ್ನ ಮಾತುಗಳನ್ನು ಈಗ ನಿತ್ಯ ಸತ್ಯದ ತಲೆ ಮೇಲೆ ಕಾಲಿಟ್ಟು ಮೆರೆಯವರಿಗೆ ನಾನು ನರ ಹಂತಕನಾಗಿ ಹೆಣ್ಣೇ ಜಗಳ ಕಣ್ಣೆಂದು ಮರೆತು ಮಾತೆಯ ಕುಂಕುಮ ಭಾಗ್ಯಕ್ಕೆ ಭಂಗ ತಂದ ಬೇವರ್ಸಿ ಮಕ್ಕಳಿಗೆ ನಾನು ಕಾಲ ಭೈರವನಾಗಿ ಈ ಬ್ರಹ್ಮಾಂಡವನ್ನು ಬುಡುಮೆಡಲು ಮಾಡಲು ಹೊರಟವರು ಬಿಸಿ ರಕ್ತದೊಂದಿಗೆ ನಿಮ್ಮ ಪವಿತ್ರ ಪಾದ ತೊಳೆದರೆ ನಾನಿನ್ನ ತಮ್ಮ ವೀರಭದ್ರನೇ ಅಲ್ಲನಾ? ಇದು ನಿಮ್ಮ ಪಾದದಲ್ಲಿ ಸತ್ಯನಾ? ಸತ್ಯ ಎತ್ ಹೇಳು ಭದ್ರ, ನಿನ್ನ ಮಾತನ್ನು ಕೇಳಿದರೆ ನನಗೆ ಬಹಳ ಸಂತೋಷವಾಯಿತು. ನೀನು ಭದ್ರ ನನ್ನನ್ನು ನನ್ನ ತಮ್ಮನಾಗಿ ಪಡೆದಿದ್ದು ನನಗೆ ಜನ್ಮಕ ಸಾರ್ಥಕ ಅನಿಸ್ತಾ ಇದೆ ಕಣೋ, ಸಾರ್ಥಕ ಅನಿಸ್ತಾ ಇದೆ. ನೋಡಪ್ಪ, ನೀನು ನನ್ನ ಮೈದನ ಅಲ್ಲಪ್ಪ, ನೀ ನನ್ನ ಹಿರಿಮಗ. ಈ ನನ್ನ ಮಗನ ಮೇಲೆ ಈ ಶಾರದಾದ ಊರ ಹುಡುಗಿಯರ ಕಣ್ಣು ಯಾರ ಕಣ್ಣು ಬೀಡಿ ಇರ್ಲಪ್ಪ. ಬೀಳಬಾರ್ದು. ಮೊದಲೇ ನಿಮಗೆ ತಂಗಿಯಾಗಿ ಜನ್ಮ ತಾಳಿ ಬರಬೇಕಾದ್ರೆ ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದನೋ ನಾ ಕಾಣೆ. ನಿಜವಾಗ್ಲೂ ನೀವಿಬ್ರು ನನ್ನ ಬಂಗಾರದ ಅಣ್ಣಂದಿರು. ಹೌದಮ್ಮ ತಂಗಿ, ನಿನ್ನ ದೊಡ್ಡ ಸಾಯತ್ತಿ ಮಾಡಿ ನಿನಗೆ ಒಂದು ವರವನ್ನು ನೋಡಿ ಮದುವೆ ಮಾಡಬೇಕೆಂಬುದು ನಮ್ಮೆಲ್ಲರ ಆಸೆ ತಂಗಿ, ನಮ್ಮೆಲ್ಲರ ಆಸೆ. ಮದುವೆ ಮದುವೆ ಆದ ಮೇಲೆ ಗೊತ್ತಾಗುತ್ತದೆ ಅದರ ಕಥೆ. ಭದ್ರ ಅಣ್ಣ, ನಿಮ್ ತಂಗಿಯ ಮತ್ತು ನಿನ್ನ ಮದುವೆಯನ್ನು ಒಂದೇ ಮಂಟಪದಲ್ಲಿ ಮಾಡಿ ಮುಗಿಸ್ತನೋ ಅದ್ದೂರಿಯಿಂದ. ಆದಷ್ಟು ಬೇಗ ಮಾಡಿ ಅಣ್ಣ, ಆದಷ್ಟು ಬೇಗ ಮಾಡಿ. ಭದ್ರ, ಅಣ್ಣ, ಈ ಸಂತಸದ ಸಂಭ್ರಮದ ಸಡಗರದಲ್ಲಿ ಲಕ್ಷ್ಮಿ ತಂಗಿ ನಾವೆಲ್ಲರೂ ಆನಂದದಿಂದ ಕೂಡಿ ನಲಿಯೋಣ, ಬನ್ನಿರಿ. ಆಡೋಣ ನಾ ಮದುವೆ ಆದ ಊಟಲ್ಲಿ ನೀನು ಅಡಿಗೆದೆಲ್ಲ ಗೊತ್ತಾತ, ನೀ ಏನ್ ಅನ್ಭವಿಸಕತ್ತಿ ಇಲ್ಲ ಅನ್ನೋದು. ಅದಿರ್ಲಿ ತಂಗಿ. ಬೇಗ ಮದುವೆ ತಂಗಿ, ಮೊನ್ನೆ ಆದಿಶಕ್ತಿ ದೇವಿಯ ಜಾತ್ರೆಗೆ ನಿನಗೆ ಬೇರೆ ಬಟ್ಟೆಗಳನ್ನೇ ಕೊಡಿಸಿದ್ದೆ ನಾನು. ಕಾಲೇಜಿಗೆ ಇದ್ದ ಬೇಡ, ಮುಂದಿನ ದಿನದಿಂದ ಕಾಲೇಜಿಗೆ ಹೋಗುವಾಗ ಮೈ ತುಂಬ ಬಟ್ಟೆ ಇರಬೇಕು. ಇದು ಜಮೀನ್ದಾರ ರಂಗನಾಥ ಮಣ್ಣಿನ ಮಗ ಆಜ್ಞೆ ನಿನಗೆ. ಅಣ್ಣನ ಆಜ್ಞೆಯನ್ನು ಪಾಲಿಸು ತಂಗಿ, ಯಾಕೆಂದ್ರೆ ನನ್ನ ಮುದ್ದಿನ ತಂಗಿ ಅಲ್ವಮ್ಮ ನೀನು. ಆಯ್ತು ಅಣ್ಣ, ಆದ್ರೆ ನಾನು ಬೆಂಗಳೂರಿನಲ್ಲಿ ಓದುವುದು. ಬೆಂಗಳೂರಿನಲ್ಲಿ ಇದೆ ಅಂದ್ಮೇಲೆ ಈ ಡ್ರೆಸ್ ಎಲ್ಲ ಕಾಮನ್ ಅಣ್ಣ. ಹೌದಮ್ಮ, ನಿನ್ನ ಮನಸ್ಸು ಕೊಳಕ್ಕಿಲ್ಲ. ಆದರೆ ಸಮಾಜದಲ್ಲಿರುವ ಗಂಡಸರು ಕನ್ಯು ಕೊಳಕಾಗಬಾರ್ದಮ್ಮ, ಕೊಳಕಾಗಬಾರದು ನಮ್ಮಿಂದ. ತಂಗಿ, ನೀನು ನನ್ನ ಮುದ್ದಿನ ತಂಗಿಯಮ್ಮ, ಮುದ್ದಿನ ತಂಗಿ. ಓ ನನ್ನ ತಂಗಿಯಮ್ಮ, ನನ್ನ ಅಣ್ಣಯ್ಯ, ನನ್ನ ಜೀವ ನೀನಮ್ಮ, ನನ್ನ ಜೀವ ನೀನಪ್ಪ, ನಿನಗಾಗಿ ನಾನಮ್ಮ, ನನಗಾಗಿ ನೀನಪ್ಪ, ನನಗಾಗಿ ನೀನಮ್ಮ. ಓ ನನ್ನ ತಂಗಿಯಮ್ಮ, ನನ್ನ ಜೀವ ನೀನಮ್ಮ. ಓ ನನ್ನ ತಂಗಿಯಮ್ಮ, ನನ್ನ ಜೀವ ನೀನಮ್ಮ, ನಿನಗಾಗಿ ನಾವಮ್ಮ, ನನಗಾಗಿ ನೀವಮ್ಮ, ನನಗಾಗಿ ನೀನಮ್ಮ, ನಿನಗಾಗಿ ನಾನಮ್ಮ. ತಾಯಿ ತಂದೆ ಬಂಧು ಬಳಗ ಎಲ್ಲವೂ ನಿನಗೆ ನಾವಮ್ಮ. ಓ ನನ್ನ ತಂಗಿಯಮ್ಮ. ಅತ್ತಿಗೆ ಇದೇ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡಬಾರದೆ? ಆಗ್ಲೇ ನನ್ನ ಮುದ್ದಿನ ಮೈದನ ನಿನ್ನ ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ. ತವರಿನ ಬಾಗಿನ ನಮ್ಮ ಕೋಟೆಯೇ, ತವರಿನ ಹಂಬಲ ಉಸಿರಾಟ ಕೇಸರಿ, ತಂಗಿ ನಮ್ಮ ಭಾಗ್ಯದಾಸ್ಯ.
ಎಲ್ಲದಕ್ಕೂ ಪ್ರಸಾದಕ್ಕೆ ಒಳಗೆ ಬನ್ರಿ. ಊಟ ರೆಡಿ ಆಗಿದೆ ಅತ್ತಿಗೆ. ಊಟಕ್ಕೆ ಊಟ ರೆಡಿ ಆಗಿದೆ, ಬಾರಪ್ಪ ಮೈದನ. ನಡಿ ಅತ್ತಿಗೆ, ಹೋಗೋಣ ಹಂಗಾರೆ, ಹೊಟ್ಟೆ ಬಹಳ ಹಸಿದಿದೆ. ಅದಕ್ಕೆ ರೊಟ್ಟಿ ಎಲ್ಲ ಮಾಡಿ ಊಟ ಮಾಡಿ ಲಕ್ಷ್ಮಿ, ನಡಿ. ಸಮಯ ಬಹಳ ಆಗಿದೆ. ನೀನು ಒಳಗಡೆ ತಂಗಿಯನ್ನು ಕರೆದುಕೊಂಡು ಹೋಗಿ ಊಟಕ್ಕೆ ಸಿದ್ಧತೆ ಮಾಡು. ಆಗ್ಲೂ ರೀ. ಭದ್ರ, ಅಣ್ಣ, ನನ್ನ ಪ್ರೀತಿಯ ಗೆಳೆಯ ಬಸವಂತನಿಗೆ ಮನೆಗೆ ಬಾ ಎಂದು ಫೋನ್ ಹಚ್ಚಿ ಹೇಳಿದೆ. ಹೌದಣ್ಣ? ಇನ್ನು ಬರಲಿಲ್ಲ ಯಾಕೋ? ನಮಸ್ಕಾರ ಜಮೀನ್ದಾರಿ, ನಮಸ್ಕಾರ. ಹಾ. ಅದೇನೋ ಬೇಗನೆ ಬಾ ಅಂತ ಮನೆ ಕಡೆ ಹೇಳಿದ್ರಿ. ಬಾ ಬಸವಂತ ಬಾ. ಏನಿಲ್ಲ, ಇಂದು ನನ್ನ ಮನೆಯಲ್ಲಿ ವಿಶೇಷವಾದ ಪೂಜೆ ಆಗಿದೆಯಪ್ಪ, ಪೂಜೆ ಆಗಿದೆ. ಅದಕ್ಕಾಗಿ ಸಿಹಿ ಭೋಜನ. ನಾವೆಲ್ಲರೂ ಬೇರೆ ಬೇರೆ ರಕ್ತದವರಾಗಿದ್ದರು. ಬಸವಂತ, ಇಂದು ನಾವೆಲ್ಲರೂ ಸೇರಿ ಊಟ ಮಾಡೋಣ ನಡೆಯಪ್ಪ, ಊಟ ಮಾಡೋಣ, ಪ್ರಸಾದವನ್ನು ಸ್ವೀಕರಿಸೋಣ. ನಡೆಯಿರಿ. యుద్ధం చేయాలంటే దమ్ము ఉండాలా, ఒక్కరేం కడపాలంటే కాండు చొప్పుండాలా, ఈ సముద్రాత అప్తాలంటే నా పేరు ఖతర్నాక్ ఖతర్నాక్ కడలా. ಸುಖದ ಸಂಪತ್ತಿಗೆಯಲ್ಲಿ ಹಣದ ದುರತ್ಕಾರದಿಂದ ಕುಬೇರನಾಗಿ ನಾ ಮೇರೇಬೇಕೆಂದರೆ ಅರಳಿದ ಪುಷ್ಪದಂತನಗೆ ಬೇರಿ ಈ ಲಕ್ಷ್ಮೀಕಾಂತನ ಮನದಲ್ಲಿ ಸುತ್ತಿಕೊಂಡಿರುವಲ್ಲ ಆ ಭಾಗ್ಯಶ್ರೀ. ಆಹಾ, ಏನವಳ ಚಲುವಿನ ಚಿತ್ರಪಟ. ಯಾವ ಪಟವನ್ನು ತಿರುವಿ ಹಾಕಿ ನೋಡಿದರು
ಚಿಟ್ಟೆ ಅಂತ ಹಾರಿ ಆಕ್ರಮಿಸ್ತಿರುವಲ್ಲ ಈ ಲಕ್ಷ್ಮೀಕಾಂತನ ಮನವನ್ನು. ಭಾಗ್ಯಶ್ರೀ, ಅಪ್ಪಟ ಸುಂದರಿಯಾಗಿ ನೀನೆಷ್ಟು ನಿನ್ನ ಅಣ್ಣನ ಮಡಿಯಲ್ಲಿ ಅವಿತುಕೊಂಡರು ಒಂದಲ್ಲ ಒಂದು ದಿನ ಲಕ್ಷ್ಮೀಕಾಂತನ ಜಾಲದಲ್ಲಿ ನೀ ಬೀಳಲೇಬೇಕು. ರಂಗನಾಥ, ಈ ಲಕ್ಷಾದೇಶ್ವರನ ಚದುರಂಗದ ಆಟದ ಮುಂದೆ ನಿನ್ಯಾವ ಆಟವು ನಡೆಯಲಾರದೆಂದು ತಿಳಿದುಕೋ. ನಾನೇ ಜಮೀನ್ದಾರನೆಂಬ ಪ್ರಶಸ್ತಿ ಪಡೆದ ಕೀರ್ತಿಯಮ್ಮ ನಿನ್ನ ಅಡುಗೆಗೆ ನನ್ನ ಮೋಡಿ ಎಂಬ ಬಾಂಬ್ ಸ್ಫೋಟ್ ಮಾಡಿ ಸುರಲೋಕದಿಂದ ಧರೆಗೆಳೆದು ಬಂದ ಸುಕೋಮಲ ಪಾರಿಜಾತ ಪುಷ್ಪ ನಿನ್ನ ತಂಗಿ ಭಾಗ್ಯಶ್ರೀಯನ್ನು ನನ್ನ ಅರಮನೆಯ ಆಡಂಬರದ ಅರಗಿನಿಯನ್ನು ಆಗಿಸಿಕೊಂಡು ಅವಳ ವರಪುರುಷನಾಗಿ ಮಣ್ಣಿನ ಮಕ್ಕಳೆಂಬ ನಿಮ್ಮ ಸ್ವಕ್ಕೆ ತಕ್ಕ ಸವಾಲು ಹಾಕಿ ಅಕ್ಕರೆ ನಾಡಿನ ಸಕ್ಕರೆ ಸಿಹಿ ಚಕ್ರವರ್ತಿ ಚಂದ್ರಕಾಂತ ತಮ್ಮ ಲಕ್ಷ್ಮೀಕಾಂತನ ಈ ನಾಟಕದ ನಾಯಕನೆಂದೆನಿಸಿಕೊಳ್ಳದಿದ್ದರೆ ಮೇರಾ ನಾಮ್ ಲಕ್ಷ್ಮೀಕಾಂತ್ ಹೇ. समझना आज को तेरा सेहाली का मत समझना. ಸ್ಟೇಜ್ನಾಗ ಭಾಗ ಮಾಡಬೇಡ ಅವ್ರಿಗೆ ಭಾಗದಾಗ ಬರಾಕ ಅನು ಮಾಡ
ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ ಹೊರಗ ಬಾ ಗೆಳತಿ ಹೊರಗ ಬಾ ಹೊತ್ತಾಗೈತಿ ಮಾರಿ ನೋಡಿಲ್ಲ ಹೊರಗ ಬಾ ಗೆಳತಿ ಹೊರಗ ಬಾ ಮಾರಿಗೆ ಮಕ್ಕ ಕೊಟ್ಟ ಗುಣ ಸಿಕ್ಕಿಲ್ಲ ಹೊರಗ ಬಾ ಗೆಳತಿ ಹೊರಗ ಬಾ ಕೋಣ ಹಚ್ಚಿ ಹಚ್ಚಿ ಸಾಕಾಗತ್ತಿಲ್ಲ ಹೊರಗ ಬಾ ಗೆಳತಿ ಹೊರಗ ಬಾ ಇಲ್ಲಿಂದ ಮಣ್ಣಿನಿಂದ ಮಾರಿ ನೋಡಿಲ್ಲ ಹೊರಗ ಬಾ ಮಾರಿ ತೋರಿಸ ಬಾ ಹೊರಗ ಬಾ ಮಾರಿ ತೋರಿಸ ಬಾ ನಿನ್ನ ಹೂವಂತ ತಿಳಿದಿನಲ್ಲ ನಾನ ನಿನ್ನ ಹೂವಂತ ತಿಳಿದಿನಲ್ಲ ಜನ ಪ್ರೀತಿಗೆ ಹಾಕಿದೆ ಮಣ್ಣ ನಿನ್ನ ಹೂವಂತ ತಿಳಿದಿನಲ್ಲ ನಾನ ಗೆಳತಿ ಹಾವಾಗಿ ಹಚ್ಚಿದಲ್ಲ ನೀನೆ ನನ್ನಯ ಪ್ರೀತಿಗೆ ಹಾಕಿದಿ ಮನ್ನ ಮತ್ತೆ ನೋಡಿ ನಗುವಂಗ ಮಾಡಿದಿನಿ ಹೆಂಗ ಮಾತಾಡಿರಿ ಎಲ್ಲ ನೆನಪೈತಿ ಊರ ನಾಟಿಯಾರ ಹೆಂಗ ಮಾತಾಡಿರಿ ಎಲ್ಲ ನೆನಪೈತಿ ಕಲ್ಲಾನ ಮೌನ್ಯಾರ ಹೆಂಗ ಮಾತಾಡಿರಿ ಎಲ್ಲ ನೆನಪೈತಿ ಕಲ್ಲಾನ ಮೌನ್ಯಾರ ಬೆಳಗ ತೋರಿಸಿದ ಮುಳ್ಳ ಬಂತ ನೀವು ಮಾಡುವ ನಮಸ್ಕಾರ ಬೆಳಗ ತೋರಿಸಿದ ಮುಳ್ಳ ಬಂತ ನೀವು ಮಾಡುವ ನಮಸ್ಕಾರ ಕೈಲನಿಗೆ ಮಗನಿಗೆ ಪೈಕಿ ಕಲ್ಲಾನ ಮೌನಾರ ಹೆಂಗ ಮಗನಿಗೆ ಎಲ್ಲ ಪೈಕಿ ಕಲ್ಲಾನ ಮೌನಾರ ಬೆಳಗ ತೋರಿಸಿದ ಮುಳ್ಳ ಚೇ ಕಲಿಬಾರ್ದಿದ್ರಪ್ಪ ಈ ಟ್ಯಾಕ್ಟರ್ದವ್ರಿಗೆ ಕೆಲಸ ಕಲಿಬಾರ್ದಿತ್ತಂತನ ಹಗಲ ರಾತ್ರಿ ಕಣ್ಣಿಗೆ ನಿದ್ದಿಲ್ಲ ಬೆಂಗಳೂರು ಟು ಬಾಂಬೆ ಗಾಡಿ ಓಡಿಸಿ ನನ್ನ ಬಾಡಿ ಎಲ್ಲ ಈಟಾಗ್ಬಿಟ್ಟದ್ರಪ್ಪ ಈಟಾಗ್ಬಿಟ್ಟದಂತನ ಅವನು ಬ್ಯಾಟಿ ಸೇರಿ ಕೋಟ್ಯಾಧಿಪತಿ ಆಗ್ಬೇಕಂತ ಆ ರಾಜಪ್ಪನ ಕಳ್ಳ ಮಾಲ್ ತರ್ಸಾಕ್ ಹೋಗಿ ಗಂಟು ಮುಟ್ಟಿ ಕಟ್ಕೊಂಡು ಇಲ್ಲಿಗೆ ಬಂದ್ರಪ್ಪ ಇದೇ ಯಾವ ಒಬ್ಬ ಏಜೆಂಟ್ ಚಲೋ ಅದಾನತ್ತ ಅವನ ಕಡೆ ಒಂದು ಹೆಣ್ಣು ಸಿಕ್ಕರ ಪುಣ್ಯ ಬರ್ತೈತ್ರಿ ಕನ್ಯಾ ಹುಡುಕಾಡಿ ಸಾಕಾತ್ರಿ ನಮ್ಗೆ ಯಾರು ಒಂದು ಕನ್ಯಾ ಕೊಟ್ರ ಪುಣ್ಯ ಬರ್ತೈತಿ ಕನ್ಯಾ ಹುಡುಕಾಡಿ ಸಾಕಾಯ್ತಿ ನನಗೆ ಯಾರು ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತಿ ಕನ್ಯಾ ಹುಡುಕಾಡಿ ಸಾಕಾಯ್ತಿ ನನಗೆ ಯಾರು ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತಿ ಬಡಕಿಯವರು ಬಡಕಲಿಯಂದು ಹುಡುಗಿಯವರು ಹಿಡುಕಲಿಯಂದು ಬಡಕಿಯವರು ಬಡಕಲಿಯಲ್ಲಿ ಇಲ್ಲಿಯವರು ಹಿಡುಕಲಿಯಂದು ಕನ್ನಡವರು ಬಂದಿದೆಯಂದು ನಿಜಮುರವರು ಕಂಡದಿಯಂದು ಕನ್ಯಾ ಹುಡುಕಾಡಿ ಸಾಕೈತಿ ನನಗಾರರ ಬಂದು ಎಣ್ಣ ಕೊಟ್ಟ ಪುಣ್ಯ ಬರ್ತೈತಿ ಕನ್ಯಾ ಹುಡುಕಾಡಿ ಸಾಕೈತಿ ನನಗಾರರ ಬಂದು ಎಣ್ಣ ಕೊಟ್ಟ ಪುಣ್ಯ ಬರ್ತೈತಿ ಹುಡುಗಿ ಬಂದ ನೋಡು ಈ ಮಾಲು ಈ ನನ್ನೆ ವಂಶದ ಬೆಳಗ್ಗೆ ಬಂದ ನೋಡು ಈ ಮಾಲು ದಿನ ಮೀನಿಯಲ್ಲಿ ಬಂದೆ ನೋಡು ಇಲ್ಲ ಬ್ಯೂಟಿ ತಗೋ ಎಂದು ನನಗೆ ಸಿಕ್ಕು ಎಂದು ಕೂತಿ ಬ್ಯೂಟಿ